FireBoltt Blizzard. Key features: luxurious and classic stainless steel design, high-tech ceramic bezel, 100+ sports modes, Bluetooth calling. ಇವಾಗ ಈ FireBoltt Blizzard ನ ಬಗ್ಗೆ ಫುಲ್ ರಿವ್ಯೂ ನೋಡೋಣ. ಈ ವಾಚ್ ಬಾಡಿನ ತುಂಬಾ ರಾಯಲ್ ಆಗಿ ಅಂಡ್ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ. ಸೈಡ್ ನಲ್ಲಿ 3 ಬಟನ್ ಪುಷರ್ಸ್ ನ ಕೊಟ್ಟಿದ್ದಾರೆ. ಟಾಪ್ ಪುಷರ್ ಹೋಮ್ ಬಟನ್ ಗೆ, ಲೋವರ್ ಪುಷರ್ ಬ್ಯಾಕ್ ಬಟನ್ ಗೆ ಅಂಡ್ ಮಿಡಲ್ ಪುಷರ್ ನಲ್ಲಿ ರೊಟೇಟಿಂಗ್ ಕ್ರೌನ್ ನ ಕೊಟ್ಟಿದ್ದಾರೆ. ಇದರಿಂದ ನಾವು ವಾಚ್ ಫೇಸಸ್ ಗಳನ್ನ ಚೇಂಜ್ ಮಾಡ್ಕೋಬಹುದು. ಅಂಡ್ ಈ ವಾಚ್ ನಲ್ಲಿರೋ ಹೈಟೆಕ್ ಸೆರಾಮಿಕ್ ಬೆಜಲ್ ನಿಮ್ಮ ವಾಚ್ ನ ತುಕ್ಕು ಹಿಡಿಯದ ಹಾಗೆ ನೋಡ್ಕೊಳ್ಳುತ್ತೆ. ಇದರ 1.28 ಇಂಚಸ್ HD ಡಿಸ್ಪ್ಲೇ ಸೂಪರ್ ಆಗಿರೋ ವೈಬ್ರೆಂಟ್ ವ್ಯೂ ಎಕ್ಸ್ಪೀರಿಯನ್ಸ್ ನ ಕೊಡುತ್ತೆ. ಅಂಡ್ ಜೊತೆಗೆ 100+ ವಾಚ್ ಫೇಸಸ್ ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ IP67 ವಾಟರ್ ರೆಸಿಸ್ಟೆಂಟ್ ರೇಟಿಂಗ್ ನ ಕೊಟ್ಟಿರೋದ್ರಿಂದ ಡಸ್ಟ್ ಬಗ್ಗೆ ಅಥವಾ ನೀರಿನ ಬಗ್ಗೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅಂಡ್ ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ನ ಕೊಟ್ಟಿದ್ದಾರೆ ವಿತ್ ಡಯಲ್ ಪ್ಯಾಡ್ ನ ಜೊತೆ ಕಾಲ್ ಮಾಡೋದಕ್ಕೆ. ಸೊ ನಿಮ್ಮ ಕಾಲ್ಸ್, ಮೆಸೇಜಸ್, ಸೋಷಿಯಲ್ ಮೀಡಿಯಾ ನೋಟಿಫಿಕೇಶನ್ಸ್ ಎಲ್ಲಾನು ಇದರಲ್ಲೇ ನೀವು ರಿಸೀವ್ ಮಾಡ್ಕೋಬಹುದು. ಮುಖ್ಯವಾಗಿ SpO2 ಮಾನಿಟರ್, ಹಾರ್ಟ್ ರೇಟ್ ಸೆನ್ಸರ್, ಸ್ಲೀಪ್ ಮಾನಿಟರ್, ಬ್ಲಡ್ ಪ್ರೆಷರ್ ಮಾನಿಟರ್, ಬ್ರೀತ್ ಟ್ರೈನರ್ ತರಹದ ಹಲವು ಹೆಲ್ತ್ ಮಾನಿಟರಿಂಗ್ ಆಪ್ಷನ್ ಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಹೆಣ್ಣು ಮಕ್ಕಳು ಮೆನ್ಸುರಲ್ ಸೈಕಲ್ ನ ಕೂಡ ಇದರಲ್ಲೇ ಟ್ರ್ಯಾಕ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಬಾಡಿ ಫಿಟ್ನೆಸ್ ನ ಬಗ್ಗೆ ಟ್ರ್ಯಾಕ್ ಮಾಡೋದಕ್ಕೆ 100+ ಸ್ಪೋರ್ಟ್ಸ್ ಮೋಡ್ ಗಳನ್ನ ಕೊಟ್ಟಿದ್ದಾರೆ. ಅಂಡ್ ಬೇಜಾರದಾಗ ಆಡೋದಕ್ಕೆ ಇನ್ಬಿಲ್ಟ್ ಆಗಿ ಗೇಮ್ಸ್ ಗಳನ್ನ ಕೂಡ ಕೊಟ್ಟಿದ್ದಾರೆ. ಇದರ ಬ್ಯಾಟರಿ ಕೆಪಾಸಿಟಿ ಬಗ್ಗೆ ಮಾತಾಡಬೇಕು ಅಂದ್ರೆ ಇದರಲ್ಲಿ 220 mAh ಬ್ಯಾಟರಿ ಕೆಪಾಸಿಟಿನ ಕೊಟ್ಟಿದ್ದಾರೆ. ಸೊ ನಾವು ಲಾಂಗ್ ಲಾಸ್ಟಿಂಗ್ ಆಗಿ ಯೂಸ್ ಮಾಡಬಹುದು. ಸೊ FireBoltt Blizzard ಲಾಂಚ್ ಪ್ರೈಸ್ ನ ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ ವಾಚ್ ನ ಕರೆಂಟ್ ಸೆಲ್ಲಿಂಗ್ ಪ್ರೈಸ್ ಏನು, ಪೂರ್ವಿಕದಲ್ಲಿ ಏನೆಲ್ಲ ಆಫರ್ಸ್ ಇದೆ ಅಂತ ತಿಳ್ಕೋಬೇಕು ಅಂದ್ರೆ ಪೂರ್ವಿಕಾ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ಅಥವಾ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ ಗೆ ಭೇಟಿ ನೀಡಿ.